ನಿಮಗಾದ್ರೂ ಸ್ವಲ್ಪನಾದ್ರೂ ಕೃತಜ್ಞತೆ ಬೇಡ್ವಾ? ನಾವು ಅವ್ರಿಗಂತ ದ್ರೋಹ ಮಾಡ್ತೀವ ಅಂತ ಯೋಚನೆ ಮಾಡೋದ್ ಬೇಡ್ವಾ? ನೋಡು ಗಂಗು, ಇದನ್ನೆಲ್ಲ ನೋಡಿ ಆನಂದ ಪಡು, ಆನಂದ ಪಡು. ಅಮ್ಮ, ನೀನ್ ರಶ್ಮಿ ಮುಂದೆ ಸಿದ್ಧಾರ್ಥ್ ಸೆಕೆಂಡ್ ಹ್ಯಾಂಡ್ ಗಂಡ ಅಂತ ಹೇಳ್ಬಾರ್ದಾಗಿತ್ತಮ್ಮ. ಹಾಗಂದಿದ್ರಿಂದಾನೆ ಅವಳ ಮನಸ್ಸಿಗೆ ತುಂಬಾ ಆಘಾತ ಆಗಿದೆ. ಅದಕ್ಕೆ ಅವಳು ಈ ರೀತಿ ದ್ವೇಷ ತೀರ್ಸ್ಕೋತಿದ್ದಾಳೆ. ಸೂಜಿ, ನಾನೇನ್ ಬೇಕು ಅಂತ ಹೇಳದ್ನ? ನೀನ್ ಮಾಡ್ದಿರೋ ತಪ್ಪಿಗೆ ಅಷ್ಟ್ ಜನಗಳ ಮುಂದೆ ಅವಮಾನ ಆಗಿದ್ದು ಅವಳಿಗೂ ಗೊತ್ತು ತಾನೇ? ಇಷ್ಟೆಲ್ಲ ಅನರ್ಥಕ್ಕೆ ಅವಳೇ ಕಾರಣ ಅಂತ ನನಗ್ ಗೊತ್ತಿದ್ರು ನಾನ್ ಸುಮ್ನೆ ಇರ್ಲಿಲ್ವಾ? ಅವಳಾಗೆ ಬಂದು ಉರಿತಿರೋ ಗಾಯಕ್ಕೆ ಉಪ್ಪು ಸುರಿಯ ಕೆಲಸ ಯಾಕೆ ಮಾಡ್ಬೇಕಾಗಿತ್ತು? ಹೆತ್ತ ತಾಯಿ ಹೊಟ್ಟೆ ಉರಿತಿರುವಾಗ ನಿನ್ನ ಮಗಳ ಬಾಳನ್ನ ನಾನೇ ಸರ್ವನಾಶ ಮಾಡ್ದೆ ಅಂತ ಹೇಳಿದ್ರೆ ಯಾವ ತಾಯಿ ತಾನೇ ತಡ್ಕೋತಾಳೆ ಹೇಳು? ನನ್ ಸಹನೇನು ಮೀರ್ತು, ನನಗೇ ಗೊತ್ತಿಲ್ದೆ ನುಂಗ್ಕೊಂಡಿದ್ ನಂಚು ನಾಲ್ಕೆಯಿಂದ ಹೊರಗ್ ಬಿತ್ತು. ಇಷ್ಟಕ್ಕೆ ಇಷ್ಟೊಂದ್ ದ್ವೇಷ ಸಾಧಿಸ್ತಾಳ? ಯಾರಿಗೋಸ್ಕರ ಅಲ್ದಿದ್ರು ಪಪ್ಪಂಗೋಸ್ಕರ ನಾವ್ ಎಲ್ಲನೂ ಸಹಿಸ್ಕೊಂಡ್ಬಿಡೋಣ. ಈ ಮನೆ, ಈ ಜನ, ಇದ್ಯಾವ್ದು ನಮಗ್ ಬೇಡ. ಎಲ್ಲ ಬಿಟ್ಟು ಎಲ್ಲಾದ್ರೂ ದೂರ ಹೊರಟೋಗೋಣ. ಸೂಜಿ, ಎಂತ ದೊಡ್ಡ ಮನ್ಸೆ ನಿಂದು, ನಿನ್ ಬದುಕೆ ಹರಿದು ಚಿತ್ರ ಚಿತ್ರ ಆಗೋಗ್ತಿದ್ರು, ಇನ್ನು ಆ ರಶ್ಮಿನೇ ಚೆನ್ನಾಗಿರ್ಲಿ ಅಂತಿದ್ಯಲ್ಲಮ್ಮ. ಆ ದೇವ್ರು ನಿನ್ನ ತೊಳಗೆ ಎಂತ ಶಾಪ ಕೊಟ್ಬಿಟ್ಟ. ನಮ್ಮಿಂದ ಪಪ್ಪ ಆಂಟಿ ಸಂಸಾರ ಹಾಳಾಗ್ಬಾರ್ದು, ಅವ್ರ ಮನ್ಸ್ ಒಡ್ದೋಗ್ಬಾರ್ದು. ಅವ್ರು ಚೆನ್ನಾಗಿರ್ಬೇಕಮ್ಮ. ಅವ್ರಿಬ್ರ ಮಧ್ಯೆ ಏನ್ ನಡೆದಿದ್ಯೋ ಗೊತ್ತಿಲ್ಲ, ಆದ್ರೆ ಆಂಟಿ ಮನೆ ಬಿಟ್ಟು ಹೋಗಿರೋದು ನಮ್ ಕಾರಣದಿಂದಾನೆ ಅಂತ ಅವ್ರ ವರ್ತನೆಯಿಂದ ಗೊತ್ತಾಯ್ತಲ್ಲ. ನಾವ್ ಮನೆ ಬಿಟ್ಟು ಹೋದ್ರೆ ಆಂಟಿ ಖಂಡಿತವಾಗ್ಲೂ ವಾಪಸ್ ಬರ್ತಾರಮ್ಮ. ಗಂಗು, ಈ ಮನೆ ಋಣ ಇವತ್ತಿಗೆ ಮುಗ್ದು ಹೋಯ್ತು. ನಾವ್ ನಿನಗ್ ಕೊಟ್ಟಿರೋ ಮಾತನ್ನು ಉಳಿಸ್ಕೊಳ್ಳೋಕೆ ನಮ್ ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ವಿ, ಆದ್ರೆ ನಮ್ ಕೈಲಾಗಿದ್ದು ಇಷ್ಟೆ. ನಾವಿಲ್ಲಿಂದ ಹೊರಟು ಹೋಗ್ತಿದ್ದೀವಿ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡು. ಅಪ್ಪ, ಇಲ್ಲಿದ್ದು ಎಲ್ರಿಗೂ ಒಳ್ಳೇದ್ ಮಾಡಿ ಅಂದಿದ್ದೆ, ಆದ್ರೆ ಈಗಿಲ್ಲಿ ಕೆಟ್ಟದಾಗುತ್ತೆ ಅನ್ನೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾವಿಲ್ಲಿಲ್ದೆ ದೂರದಿಂದನೆ ಎಲ್ರಿಗೂ ಒಳ್ಳೇದ್ ಬಯಸೋದಷ್ಟೇ ನಮ್ಗೆ ಉಳ್ದಿದೆ. ನಾವ್ ಹೋಗ್ ಬರ್ತೀವಪ್ಪ. ಸಿದ್ಧಾರ್ಥನ ಸೆಕೆಂಡ್ ಹ್ಯಾಂಡ್ ಗಂಡ ಅಂತ ರಶ್ಮಿನ ಅಣಕಿಸೋರು ಬೇರೆ ಯಾರು ಅಲ್ಲ, ನೀವ್ ಇಟ್ಕೊಂಡಿದಿರಲ್ಲ ಅದೇ ಸರೋಜ. ಇನ್ನಿ ಸೂಜಿ ಆ ರಾಕೇಶನ್ ಜೊತೆ ನಲ್ಲಿ ಚಕ್ಕಂದ ಆಡಿ ಸಾಲ್ದು ಅಂತ ಸಿದ್ಧಾರ್ಥನ ಹಿಂದೆ ಬೇರೆ ಬಿದ್ದಿದ್ದಾಳೆ. ಸಿದ್ಧಾರ್ಥನ ಸೆಕೆಂಡ್ ಹ್ಯಾಂಡ್ ಗಂಡ ಅಂತ ರಶ್ಮಿನ ಅಣಕಿಸೋರು ಬೇರೆ ಯಾರು ಅಲ್ಲ, ನೀವ್ ಇಟ್ಕೊಂಡಿದಿರಲ್ಲ ಅದೇ ಸರೋಜ. ಇನ್ನಿ ಸೂಜಿ ಆ ರಾಕೇಶನ್ ಜೊತೆ ನಲ್ಲಿ ಚಕ್ಕಂದ ಆಡಿ ಸಾಲ್ದು ಅಂತ ಸಿದ್ಧಾರ್ಥನ ಹಿಂದೆ ಬೇರೆ ಬಿದ್ದಿದ್ದಾಳೆ.